ಹಾಯ್ ಹಲೋ ಫ್ರೆಂಡ್ಸ್, ಶ್ರೀಮತಿ ಮನೆ ಅಡುಗೆಗೆ ಸ್ವಾಗತ ಸುಸ್ವಾಗತ. ನಾನು ಈ ದಿನ ಕೃಷ್ಣಾಷ್ಟಮಿ ಎಂದು ಮಾಡುವಂತಹ ವಿಶೇಷವಾದ ಲಡ್ಡುವಿನ ಬಗ್ಗೆ ಹೇಳ್ತಾ ಇದ್ದೇನೆ. ಇದು ಆಯುರ್ವೇದದ ಉಂಡೆ ಅಂತಲೂ ಹೇಳ್ಬೋದು, ಅಥವಾ ಗೋಂದಿನ ಉಂಡೆ ಅಂತಲೂ ಹೇಳ್ತಾರೆ, ಅಥವಾ ಅಂಟುಂಡೆ ಅಂತಲೂ ಹೇಳ್ತಾರೆ. ಇದು 10 ಕಾಯಿಲೆಗೆ ಒಂದೇ ಲಡ್ಡು ಅನ್ನೋ ಹಾಗೆ ಇದು ಒಂದೇ ಮದ್ದಾಗಿದೆ. ಇದು ತುಂಬ ಆರೋಗ್ಯಕರವಾದಂತಹ ಪೌಷ್ಟಿಕವಾದಂತಹ ಒಂದು ಲಾಡು ಆಗಿದೆ. ಇದನ್ನು ಹೇಗೆ ಮಾಡೋದು ಅಂತ ನಾನು ಈ ದಿನ ನಿಮಗೆ ಹೇಳಿಕೊಡ್ತೇನೆ. ಇದಕ್ಕೆ ಬೇಕಾಗುವಂಥ ಸಾಮಗ್ರಿಗಳು ಏನೇನು ಅಂತ ಈಗ ಹೇಳ್ತೇನೆ ಒಂದೊಂದಾಗಿ. ಒಣ ಕೊಬ್ಬರಿಯನ್ನು ತೆಗೆದುಕೊಂಡಿದ್ದೇನೆ. ಒಂದು 1/4 ಕೆಜಿ ಲೆಕ್ಕದಲ್ಲಿ ಇದು ಮಾಡ್ತಾ ಇದ್ದೇನೆ. ಒಣ ಕೊಬ್ಬರಿ 1/4 ಕೆಜಿಯಷ್ಟು ತಗೊಂಡಿದ್ದೇನೆ. ಉತ್ತುತ್ತಿ, ದ್ರಾಕ್ಷಿ, ಬಾದಾಮಿ, ಗೋಡಂಬಿ, ತುಪ್ಪ, ಇದೆಲ್ಲವನ್ನು ಹುರಿಯೋದಕ್ಕೆ ತುಪ್ಪ ಬಹಳಷ್ಟು ಬೇಕು. ಬೆಲ್ಲ, ಆನಂತರ ಗಸಗಸೆ, ಏಲಕ್ಕಿ, ಹಾಗೆ ಅಳವಿ ಬೀಜ ಅಂಥೇಳಿ. ಇದು ಅಳವಿ ಬೀಜ ಸೊಂಟಕ್ಕೆಲ್ಲ ಬಹಳ ಒಳ್ಳೆಯದು. ಮತ್ತು ಇದು ಗೋಂದ್ ಅಂತಾರೆ, ಅಥವಾ ಅಂಟು, ತಿನ್ನೋ ಅಂಟು ಅಂತ ಹೇಳಿದ್ರೂ ಕೊಡ್ತಾರೆ. ಇದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಬಾಣಂತಿಗೆ ಮತ್ತು ಸೊಂಟ ನೋವಿರೋರಿಗೆ, ಕೀಲು ನೋವಿರೋರಿಗೆ, ಎಲ್ಲ ಮೂಳೆಯನ್ನು ಗಟ್ಟಿ ಮಾಡುವಂಥ ಒಂದು ವಿಶೇಷವಾದ ಪದಾರ್ಥ ಆಗಿದೆ ಅದು. ಇದು ಒಂದೊಂದಾಗಿ ಈಗ ತುಪ್ಪವನ್ನು ಹಾಕಿ ಹುರಿತಾ ಬರಬೇಕು. ತುಪ್ಪ ಬಿಸಿಯಾಗಿದೆ. ಈಗ ಒಣ ದ್ರಾಕ್ಷಿಯನ್ನು ಹಾಕ್ತಾ ಇದ್ದೇನೆ. ಒಣ ದ್ರಾಕ್ಷಿಯನ್ನು ಚೆನ್ನಾಗಿ ತುಪ್ಪದಲ್ಲಿ ಹುರ್ಕೋಬೇಕು. ಈ ರೀತಿಯಾಗಿ ಕೆಂಪಾಗೋವರೆಗೂ ಹುರ್ಕೋಬೇಕಿದನ್ನು. ಇದು ಎಲ್ಲವನ್ನು ತುಪ್ಪದಲ್ಲೇ ಹುರಿಯೋದ್ರಿಂದ ಬಹಳ ಟೇಸ್ಟಿಯಾಗಿರುತ್ತೆ ಇದು ಉಂಡೆ, ಮತ್ತು ಆರೋಗ್ಯಕ್ಕೂ ಬಹಳ ಒಳ್ಳೆಯದಿದು. ಇದು ಗೋಡಂಬಿಯನ್ನು ಪುಡಿ ಮಾಡಿಟ್ಕೊಂಡಿದ್ದೇನೆ. ನಾ ಈಗ ಏನೇನು ತೋರಿಸಿದ್ನಲ್ಲ, ಪದಾರ್ಥಗಳನ್ನಷ್ಟೂ ಪುಡಿ ಮಾಡಿ ಇಟ್ಕೋಬೇಕು. ಇದನ್ನು ಪುಡಿ ಮಾಡಿ ಎಲ್ಲವನ್ನು ತುಪ್ಪದಲ್ಲಿ ಹುರಿಬೇಕು. ಈಗ ಗೋಡಂಬಿ ರೋಸ್ಟಾಗಿ ತುಪ್ಪದಲ್ಲಿ ಹುರ್ಕೊಂಡಿದ್ದೇನೆ. ಈಗ ಬಾದಾಮಿಯನ್ನು ಪುಡಿ ಮಾಡಿಟ್ಕೊಂಡಿದ್ದೇನೆ. ಬಾದಾಮಿನೂ ತುಪ್ಪದಲ್ಲಿ ಹಾಕಿ ರೋಸ್ಟ್ ಆಗೋಷ್ಟು ಹುರ್ಕೋಬೇಕು. ಇದಕ್ಕೆಲ್ಲ ಡ್ರೈ ಫ್ರೂಟ್ಸ್ ಹಾಕೋದ್ರಿಂದ ಇದು ಬಹಳ ಪೌಷ್ಟಿಕವಾದ ಆಹಾರವಾಗಿದೆ. ಇದು ಉತ್ತುತ್ತಿಯನ್ನು ಎಲ್ಲ ಒಡೆದು ಬೀಜ ತೆಗೆದು ಒಂದು ಸ್ವಲ್ಪ ಬಿಸಿಲಲ್ಲಿ ಒಣ ಹಾಕಿ ಈ ರೀತಿ ಪುಡಿ ಮಾಡಿ ಇಟ್ಕೊಂಡಿದ್ದೇನೆ. ಅದಕ್ಕೆ ಈ ರೀತಿ ಪುಡಿ ಮಾಡಿ ಅದು ತುಪ್ಪದಲ್ಲಿ ಚೆನ್ನಾಗಿ ಹುರ್ಕೋಬೇಕು. ಅಳವಿ ಬೀಜ ಹಾಕ್ತಾ ಇದ್ದೇನೆ. ಈ ಅಳವಿ ಬೀಜ ಬಾಣಂತಿಯವರಿಗೆ ಮತ್ತು ಹೆಣ್ಮಕ್ಕಳು ಋತುಮತಿ ಆದಾಗ ಇದನ್ನು ತಿನ್ನಿಸಿದ್ರೆ ಸೊಂಟಕ್ಕೆ ಬಹಳ ಗಟ್ಟಿ ಮತ್ತು ಗೊರಬು ಕೋಶ ಗಟ್ಟಿಯಾಗುತ್ತೆ. ಗಸಗಸೆ ಮತ್ತು ಅಳವಿ ಬೀಜ ಎರಡು ತುಪ್ಪ ಹಾಕಿ ಹುರಿತಾ ಇದ್ದೇನೆ. ಇದು ಬೆಳಿಗ್ಗೆ ಎದ್ದ ಕೂಡಲೇ ಒಂದು ಉಂಡೆ ತಿಂದು ನೀರು ಕುಡಿದ್ರೆ ಬಹಳ ಆರೋಗ್ಯಕ್ಕೆ ಒಳ್ಳೆಯದು. ಒಣ ಕೊಬ್ಬರಿಯನ್ನು ಹಾಕಿ ಆ ತುಪ್ಪದಲ್ಲಿ ಸ್ವಲ್ಪನೇ ಹುರಿತಾ ಇದ್ದೇನೆ. ಇದು ಗೋಂದ್ ಅಂಟು ಅಂಥೇಳಿ, ತಿನ್ನೋ ಅಂಟು ಕೊಡ್ರಿ ಅಂತ ಹೇಳಿದರೆ ಇದು ಅಂಗಡಿಯಲ್ಲಿ ಸಿಗುತ್ತೆ. ಇದನ್ನು ಪುಡಿ ಮಾಡ್ಕೋಬೇಕು ಒಂದು ಸ್ವಲ್ಪ. ಪುಡಿ ಮಾಡಿಕೊಂಡು ಈ ರೀತಿ ಪುಡಿ ಮಾಡಿಕೊಂಡು ಇಟ್ಕೊಂಡು ಅದು ತುಪ್ಪ ಚೆನ್ನಾಗಿ ಕಾಯಬೇಕಿದ್ದಕ್ಕೆ. ತುಪ್ಪ ಬಹಳಷ್ಟು ಕಾದ ನಂತರ ಈ ಅಂಟನ್ನು ಹಾಕಬೇಕು. ಅದು ಚೆನ್ನಾಗಿ ಈ ರೀತಿ ಅರಳುತ್ತೆ, ಅಂಟೆಲ್ಲ ದಪ್ಪ ದಪ್ಪಾಗಿ ಚೆನ್ನಾಗಿ ಅರಳುತ್ತದೆ. ಅದನ್ನು ಎಲ್ಲ ಡ್ರೈ ಫ್ರೂಟ್ಸಿಗೆ ಎಲ್ಲ ಸೇರಿಸ್ಕೋಬೇಕು. ಒಣ ಕೊಬ್ಬರಿ ನಾನು ಪುಡಿ ಮಾಡಿಟ್ಕೊಂಡಿದ್ದೇನೆ ಈ ರೀತಿ ಹೆರೆದು. ಅದನ್ನು ಸ್ವಲ್ಪವೇ ಬಾಣಲಿಗೆ ಹಾಕಿ ಹುರಿತಾ ಇದ್ದೇನೆ.
ಇದೇ ರೀತಿ ಹುರಿದು ಒಂದು ಸ್ವಲ್ಪ ತುಪ್ಪದಲ್ಲಿ ಇಟ್ಕೊಂಡ್ಬಿಟ್ರೆ ಎಣ್ಣೆ ಬಿಡುತ್ತಲ್ಲ, ಉಂಡೆ ಕಟ್ಕೋಬೇಕಾದ್ರೆ ಚೆನ್ನಾಗಾಗುತ್ತೆ. ಅದಕ್ಕಾಗಿ ಇದನ್ನು ತುಪ್ಪದಲ್ಲಿ ಹುರ್ಕೊಡ್ತೀವಿ. ಈ ರೀತಿ ಚೆನ್ನಾಗಿ ತುಪ್ಪದಲ್ಲೆಲ್ಲ ಕೊಬ್ಬರಿಯನ್ನೆಲ್ಲ ಹುರ್ಕೊಂಡು ಆ ಡ್ರೈ ಫ್ರೂಟ್ಸಿಗೆಲ್ಲ ಸೇರಿಸ್ಕೋಬೇಕು. ಏಲಕ್ಕಿ ಪುಡಿಯನ್ನು ಹಾಕ್ತಾ ಇದ್ದೇನೆ ಈಗ. ಈಗ ಬೆಲ್ಲ, ಬೆಲ್ಲವನ್ನು ತಗೊಂಡು ಒಂದು ಸ್ವಲ್ಪ ಈ ಗೆಜ್ಜೆ ಪಾಕ ಬರೋಷ್ಟು ಇದನ್ನು ಬೇಯಿಸ್ಕೋಬೇಕು. ಗೆಜ್ಜೆ ಪಾಕದ ಅಂಟನ್ನು ಮಾಡ್ಕೋಬೇಕು. ಇದಕ್ಕೆ ತುಂಬ ಅಂಟೇನು ಮಾಡ್ಕೊಳ್ಳೋದು ಬೇಡ. ಇದಕ್ಕೆ ಆ ಬೆಲ್ಲವನ್ನೆಲ್ಲ ಕೊಬ್ಬರಿ ಮೇಲೆ ಎಲ್ಲ ಹಾಕಿ ಕಲಸಿದ್ರೆ ಚೆನ್ನಾಗಿ ಎಣ್ಣೆ ಬಿಟ್ಕೊಂಡ್ಬಿಡುತ್ತೆ. ಯಾಕಂದರೆ ಒಣ ಕೊಬ್ಬರಿ ತುಪ್ಪದಲ್ಲಿ ಹುರಿದಿರೋದ್ರಿಂದ, ಎಲ್ಲ ಐಟಮ್ಗಳು ತುಪ್ಪದಲ್ಲಿ ಹುರಿದಿರೋದ್ರಿಂದ ಚೆನ್ನಾಗಿ ಎಣ್ಣೆ ಬಿಟ್ಕೊಂಡ್ಬಿಡುತ್ತೆ. ಉಂಡೆ ಕಟ್ಟೋಕ್ಕೂ ಈಸಿ ಆಗುತ್ತೆ ಅದು. ಈ ರೀತಿ ಬೆಲ್ಲವನ್ನೆಲ್ಲ ಕಲಸ್ಕೋಬೇಕು ಚೆನ್ನಾಗಿ. ಎಲ್ಲ ಕೆಳಗಿರೋ ಡ್ರೈ ಫ್ರೂಟ್ಸು, ಗಸಗಸೆ, ಅಂಟು ಎಲ್ಲವನ್ನು ಚೆನ್ನಾಗಿ ಕಲಸ್ಕೋಬೇಕು. ಒಂದು ಸ್ವಲ್ಪ ತಣ್ಣಗಾದ ಕೂಡಲೇ ಉಂಡೆ ಕಟ್ಟಿದ್ರೆ ಬರುತ್ತದೆ. ತುಂಬ ಬಿಸಿ ಇದೆ ಈಗ, ಒಂದು ಸ್ವಲ್ಪ ತಣ್ಣಗಾದ ನಂತರ ಕಟ್ಟ್ಬೋದು. ನೋಡಿರಿ ಈ ರೀತಿ ಚೆನ್ನಾಗಿ ಉಂಡೆ ಬರುತ್ತೆ. ಕೀಲು ನೋವು, ಸೊಂಟ ನೋವು, ಬೆನ್ನು ನೋವು, ಮೂಳೆ ಗಟ್ಟಿಯಾಗೋದಕ್ಕೆ, ಗರ್ಭಕೋಶ ಗಟ್ಟಿಯಾಗೋದಕ್ಕೆ, ಪ್ರತಿಯೊಂದಕ್ಕೂ ಈ ಉಂಡೆ ಬಹಳ ಹೆಲ್ಪ್ ಆಗುತ್ತೆ. ಎಲ್ಲರೂ ಈ ಉಂಡೆನ ಮಾಡ್ಕೊಳ್ಳಿ. ಕೃಷ್ಣಾಷ್ಟಮಿಯಲ್ಲಿ ಇದು ವಿಶೇಷವಾಗಿ ಮಾಡ್ತಾರೆ ಈ ಉಂಡೆಯನ್ನು.